ನೋಡ್ರಿ ಹಂಗೆ ಹೇಳ್ಬೇಕು. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಸೂರ್ಯನ ಮಹಿಮೆಯ ಹಾಡೋಣ. ಏಕೆರವೆ ಇಂಥ ತಾಪ, ಯಾರ ಮೇಲವನ ಕೋಪ. ಏಕೆರವೆ ಇಂಥ ತಾಪ, ಯಾರ ಮೇಲವನ ಕೋಪ. ಎಂದು ಹರಿಯಬೇಡಿ, ಎಂದು ಹರಿಯಬೇಡಿ. ಸೂರ್ಯನ ತಪ್ಪು ತಿಳಿಯಬೇಡಿ. ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು. ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು. ದುಡಿಯುತ್ತಿಹನು ಪಾಪ, ದುಡಿಯುತ್ತಿಹನು ಪಾಪ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಸೂರ್ಯನ ಮಹಿಮೆಯ ಹಾಡೋಣ. ಭೂಮಿಯ ಪೋಷಕ ಸೂರ್ಯ, ಭೂಮಿಯ ಪೋಷಕ ಸೂರ್ಯ. ಭೂಮಿಯವನು ಅನಿವಾರ್ಯ, ಭೂಮಿಯವನು ಅನಿವಾರ್ಯ. ಹೊಗಳಿಕೆ ಬೇಕಿಲ್ಲ, ತ್ಯಾಗಳಿದರೆ ಅವ ಕುಗ್ಗುವುದಿಲ್ಲ. ಹೊಗಳಿಕೆ ಬೇಕಿಲ್ಲ, ತ್ಯಾಗಳಿದರೆ ಅವ ಕುಗ್ಗುವುದಿಲ್ಲ. ಬೆಳಕ ನೀಡುವನು, ಬಿಸಿಯ ಮೂಡುವನು. ಬೆಳಕ ನೀಡುವನು, ಬಿಸಿಯ ಮೂಡುವನು. ಮರೆಯದೆ ಕರ್ತವ್ಯ, ಮರೆಯದೆ ಕರ್ತವ್ಯ, ಮರೆಯದೆ ಕರ್ತವ್ಯ. ಬಂದಿದೆ ಬೇಸಿಗೆ ರಜಾ, ಎದ್ದರು ಬಿಸಿಲಿನ ಸಜಾ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಸೂರ್ಯನ ಮಹಿಮೆಯ ಹಾಡೋಣ. ಎಂಥ ಬಿರು ಬಿಸಿಲಿನಲ್ಲಿ, ಎಂಥ ಬಿರು ಬಿಸಿಲಿನಲ್ಲಿ. ಮರ ಗಿಡ ಪೊದೆ ಬಳ್ಳಿ ಕಂಗಾಲಾಗಿಲ್ಲ, ಕಂಗಾಲಾಗಿಲ್ಲ. ನೋಡಿ ರಂಗಾಗಿವೆ ಅಲ್ಲ. ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು ಇವೆ ಸಂಭ್ರಮದಲ್ಲಿ, ಇವೆ ಸಂಭ್ರಮದಲ್ಲಿ, ಇವೆ ಸಂಭ್ರಮದಲ್ಲಿ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಸೂರ್ಯನ ಮಹಿಮೆಯ ಹಾಡೋಣ. ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಂತೆ ನಲಿಯೋಣ. ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಂತೆ ನಲಿಯೋಣ. ಕಷ್ಟಗಳಿಗಂದರೆ, ಕಷ್ಟಗಳಿಗಂದರೆ, ಕಷ್ಟಗಳಿಗಂದರೆ ನಮ್ಮ ಕರ್ತವ್ಯ ಮರೆಯದೆ. ನಲಿಯುತ್ತ ಬಾಳಿ ನಲಿವನ್ನು ಹಂಚಿ, ನಲಿಯುತ್ತ ಬಾಳಿ ನಲಿವನ್ನು ಹಂಚಿ. ಧನ್ಯತೆ ಗಳಿಸೋಣ, ಧನ್ಯತೆ ಗಳಿಸೋಣ. ನಾವು ಧನ್ಯತೆ ಗಳಿಸೋಣ, ನಾವು ಧನ್ಯತೆ ಗಳಿಸೋಣ, ನಾವು ಧನ್ಯತೆ ಗಳಿಸೋಣ. ಬಂದಿದೆ ಬೇಸಿಗೆ ರಜಾ, ಎದ್ದರು ಬಿಸಿಲಿನ ಸಜಾ. ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ.
ಈಗವನು ಅನಿವಾರ್ಯ, ಹೊಗಳಿಕೆ ಬೇಕಿಲ್ಲ, ಎಗಳಿದರೆ ಅವತ್ತು ಕೂಡಿಲ್ಲ. ಬೆಳಕ ನೀಡುವನು, ಬಿಸಿಯ ನೋಡುವನು, ಮರೆಯದೆ ಕರ್ತವ್ಯ, ಮರೆಯದೆ ಕರ್ತವ್ಯ, ಮರೆಯದೆ ಕರ್ತವ್ಯ. ಇಂಥ ಬಿರು ಬಿಸಿಲಿನಲ್ಲಿ ಮರ ಗಿಡ ಕೊಡೆ ಬಳ್ಳಿ ಕಂಗಾಲಾಗಿಲ್ಲ, ನೋಡಿ ರಂಗಾಗಿಲ್ಲ. ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು ಇವೆ ಸಂಭ್ರಮದಲ್ಲಿ, ಇವೆ ಸಂಭ್ರಮದಲ್ಲಿ. ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಂತೆ ನಡೆಯೋಣ, ಕಷ್ಟಗಳು ಬಂದರೆ ನಮ್ಮ ಕರ್ತವ್ಯ ಮರೆಯದೆ. ನವಿತ್ತ ಬಾಳಿ ನಗಿವನ್ನು ಹಂಚಿ ಧನ್ಯತೆ ಗಳಿಸೋಣ, ನಾವು ಧನ್ಯತೆ ಗಳಿಸೋಣ, ನಾವು ಧನ್ಯತೆ ಗಳಿಸೋಣ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ, ಬನ್ನಿ ಹಾಡೋಣ, ಸೂರ್ಯನ ಮೈಗೆ ಹಾಡೋಣ, ಸೂರ್ಯನ ಮೈಗೆ ಹಾಡೋಣ. ಹೆಂಗೆ ಹೇಳೋಣ? ಈಸಿ ಆಗ್ತದೆ. ಆರಾಮಾಗಿ ಸೂರ್ಯ ಯಾಕೆ ದುಡಿಲಾತನ ಅಂತ ಪ್ರಶ್ನೆ ಕೇಳ್ತಾನೆ. ಸೂರ್ಯನು ಮೋಡವನ್ನು ಕೂಡಿಸಲು ಮತ್ತೆ ಭೂಮಿಗೆ ಮಳೆಯನ್ನು ತರಲು ದುಡಿಯುತ್ತಿದ್ದಾನೆ. ಯಾರು ಕೇಳಿದ್ರೆ ಏನ್ ಹೇಳ್ಬೇಕು? ಸರ್ ಸೂರ್ಯ ಯಾರಾದ್ರೂ ಬಂದು ಕೇಳ್ತಾರೆ, ಸರ್ ಸೂರ್ಯ ಮೋಡ ಕೂಡಿಸ್ಲಕ್ಕ, ಮೋಡ ಕೂಡಿಸ್ಲಕ್ಕ ಮತ್ತ ಭೂಮಿಗೆ ಮಳೆ ತರ್ಲಕ್ಕ ದುಡಿಲಾತ. ಸಾಕು ಹಿಂಗ ಹೇಳಿದ್ರೆ ಓಕೆ. ಮೋಡ ಕೂಡಿಸ್ಲಕ್ಕ, ಭೂಮಿಗೆ ಮಳೆ ತರ್ಲಕ್ಕ ಸೂರ್ಯ ದುಡಿಲಾತ. ಭೂಮಿ ಪೋಷಕ ಯಾರು? ಪೋಷಕ ಅಂದ್ರೆ ಸರೋವರ. ಭೂಮಿ ಸರೋವರ ಯಾರ? ಸೂರ್ಯ. ತಿಳ್ಕೊರಿ. ಪೋಷಕ ಅಂದ್ರೆ ಯಾರು? ಸರೋವರು. ಪೋಷಕ ಸರೋವರ. ಈ ಪೋಷಕರು ಯಾರು? ನಿಮ್ಮ ಹೆಸರು ಹೇಳ್ಬೇಕು. ನಿಮ್ಮ ತಂದೆ ತಾಯಿ ಆಯ್ ಹೇಳಿದ್ರೆ ಆಯ್ ಹೆಸರು, ಮುತ್ತೆ ಹೋದ್ರೆ ಮುತ್ತೆ ಹೆಸರು. ಅರ್ಥ ಅಲ್ವಾ? ಪೋಷಕರು. ಸೂರ್ಯ ಮರೆಯದೆ ಯಾವ ಕೃತ್ಯವನ್ನು ಮಾಡುವುದು? ಸೂರ್ಯನು ಮರೆಯದೆ ಬೆಳಕ ನೀಡುತ್ತಾ ಬಿಸಿಲನ್ನ ಉಣಿಸ್ತಾನ. ಇದು ಸೂರ್ಯ ದಿನಾಲು ಮರೆಯದೆ ತನ್ನ ಕರ್ತವ್ಯವನ್ನು ಬೆಳಕು ನೀಡೋದು, ಬಿಸಿಲು ಕೊಡೋದು. ಇದು ಯಾರ ಕರ್ತವ್ಯ? ಬಿರು ಬಿಸಿಲಿಗೆ ಯಾವ ಕಂಗಾಲಾಗಿಲ್ಲ. ಬಿರು ಅಂದ್ರೇನು ಬಹಳ ಬಿಸಿಲು, ಬಿರು ಅಂದ್ರೇನು ಬೊಕ್ಕಳು ಬಿಸಿಲ, ಬಿರು ಅಂದ್ರೆ ಉಪ್ಪು ಬಿಸಿಲ. ಅಂತ ಬಿಸಿಲಿಗೆ ಯಾವ ಕಂಗಾಲಾಗಿಲ್ಲ, ಯಾವ ರೀತಿ ಹೋಗಿಲ್ಲ, ಯಾವ ಏನಾಗಿಲ್ಲ, ಯಾವ ಹೋಗಿಲ್ಲ ಅಂತಂದ್ರ ಯಾವ ಹೋಗಿಲ್ಲ. ಬಿರು ಬಿಸಿಲಿಗೆ ಗಿಡಗಳು, ಮರಗಳು, ಪೊದೆಗಳು, ಬಳ್ಳಿಗಳು ಕಂಗಾಲಾಗಿಲ್ಲ. ಸೂರ್ಯನಿಂದ ಮಕ್ಕಳು ಕಲಿಬೇಕಾಗುತ್ತದೆ. ಸೂರ್ಯನಿಂದ ಏನು ಕಲಿಬೇಕು ನಾವು? ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಅಂಜಲಾರದೆ ನಾವು ಪ್ರೀತಿಯಿಂದ ಬಾಳುತ್ತಾ, ಪ್ರೀತಿಯನ್ನ ಹಂಚುತ್ತಾ ನಾವೇನ್ ಮಾಡಬೇಕು? ಸೂರ್ಯನಿಂದ ಅರ್ಥಾಯ್ತು? ನಾವು ಯಾವುದೇ ಜೀವನದಲ್ಲಿ ಎಂತ ಕಷ್ಟ ಬಂದರೂ ಅಂಜಲಾರದೆ ನಮ್ಮ ಕರ್ತವ್ಯ ನಾವು ಮಾಡೋದು ಸೂರ್ಯನಿಂದ ನಾವು ಕಲಿಬೇಕಾಗುತ್ತೆ. ಓಕೆ, ಕೆಳಗಿನ ಸಮಾನಾರ್ಥಕ ಪದ. ಸೂರ್ಯ ಸಮಾನಾರ್ಥಕ ಅಂದ್ರೆ ಸೂರ್ಯ ಮತ್ತೆ ಇನ್ನೇನು ಬೇರೆ ಬೇರೆ ಏನ್ ಹೆಸರವ ಅಂತ ಅರ್ಥಾಯ್ತು? ಸೂರ್ಯಗ ಮತ್ತೆ ಬೇರೆ ಹೆಸರು ಏನವ? ವೈಷ್ಣವಿ ಮತ್ತೇನ್ ಹೆಸರವ ಅಂತ. ಸೂರ್ಯ ಮತ್ತೆ ಏನಂತ ಕರೀತಾರ? ರವಿ ಅಂದ್ರೂ ಸೂರ್ಯ, ಭಾನು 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 ಅಂದ್ರ ಸೂರ್ಯ, ನೇಸರ ಅಂದ್ರೂ ಸೂರ್ಯ, ಮತ್ತ ಸೂರ್ಯಾದವಿ ಸೂರ್ಯ. ಏನ ಬಹಳ ವಾಸ. ದಿನಕರ ಅಂತ ಕೂಡ ಕರೀತಾರ ಅವನಿಗೆ. ಏನಂತಾರ? ದಿನಕರ ಅಂತ ಕೂಡ ಸೂರ್ಯ ಹೆಸರ. ಮತ್ತ ಇಳೆಗೆ ಏನು ಸಮಾನ?
ಬೇರೆ ಬೇರೆ ನಾವು ಕರಿತೀವಿ. ಸಂಭ್ರಮ ಅಂದ್ರೆ ಏನು? ಅದಕ್ಕೆ ಏನೇನು ಹೆಸರು? ಸಂತೋಷ, ಸಡಗರ, ಉತ್ಸಾಹ, ಖುಷಿ, ಸೊ ಏನೇನು ಇರ್ತಾವಲ್ಲ ನಾವೆಲ್ಲ ಹೆಗ್ಗು, ಓಕೆ, ಇವೆಲ್ಲ ಏನೋ ಅದರದ್ದು ಸಮಾನಾರ್ಥಕ ಪದಗಳು.